ಹಾಯ್, ನಾನು ರಾಘವೇಂದ್ರ. ಇವತ್ತಿನ ಸ್ಟಾಕ್ ಮಾರ್ಕೆಟ್ ವೀಕ್ ಅಹೆಡ್ ವಿಡಿಯೋಗೆ ಸ್ವಾಗತ. ಎತ್ತ ಸಾಗಲಿದೆ ಈ ವಾರದ ಮಾರುಕಟ್ಟೆ, ನಿಫ್ಟಿ ಹಾಗೆ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ಗಳೇನು, ಯಾವ ಯಾವ ಪ್ರಮುಖ ನ್ಯೂಸ್ಗಳ ಬಗ್ಗೆ ಗಮನವನ್ನು ಹರಿಸಬೇಕು ಅಂತ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡ್ತೇನೆ. ಸೊ ನಮ್ಮ ಉಚಿತ ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ಸ್ಲ್ಲಿ ಇದೆ, ಅದರ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ಆ್ಯಂಡ್ ಬೆಸ್ಟ್ ಪ್ಲಾಟ್ಫಾರ್ಮಲ್ಲಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಬೋದು ಅಂದರೆ ಡಿಸ್ಕ್ರಿಪ್ಷನ್ಸ್ಲ್ಲಿ ಲಿಂಕ್ ಇದೆ, ಅದರ ಮುಖಾಂತರ ಏಂಜಲ್ ಒನ್ನಲ್ಲಿ 10 ನಿಮಿಷದಲ್ಲಿ ಅಕೌಂಟ್ ಓಪನ್ ಮಾಡ್ಬೋದು. ಆ್ಯಂಡ್ ಶುಕ್ರವಾರ ಅಮೆರಿಕದ ಮಾರುಕಟ್ಟೆಗಳು ಗಳಿಕೆಯಲ್ಲಿ ಕ್ಲೋಸ್ ಆಗಿತ್ತು. ತುಂಬ ವಾಲಟಿಲಿಟಿಯಿಂದ ಕೂಡಿದ ಒಂದು ಸೆಷನ್ ಆಗಿತ್ತು ಅಮೆರಿಕದಲ್ಲಿ ಕೂಡ. ಕೊನೆಗೆ ಡೋಜಾನ್ಸ್ 126 ಅಂಕಗಳ ಏರಿಕೆಯಾಗ ನಸ್ಟಾಕ್ 21 ಅಂಕಗಳ ಏರಿಕೆಯಲ್ಲಿ ಕ್ಲೋಸ್ ಆಗಿತ್ತು. ಎಸ್ ಜಿ ಎಕ್ಸ್ ನಿಫ್ಟಿ ನೋಡ್ತಾ ಹೋದಾದ್ರೆ 36 ಅಂಕಗಳ ಒಂದು ಏರಿಕೆಯನ್ನು ತೋರಿಸ್ತಾ ಇದೆ. ಆ್ಯಂಡ್ ನಾಳೆ ಅಮೆರಿಕದ ಮಾರುಕಟ್ಟೆಗಳು ರಜೆ ಇರುತ್ತೆ, ಬಟ್ ಅಮೆರಿಕದ ಫ್ಯೂಚರ್ ಟ್ರೇಡ್ ಆಗ್ತಾ ಇರುತ್ತೆ. ಆ್ಯಂಡ್ ಕಳೆದ ವಾರ ನೋಡ್ತಾ ಹೋಗೋದಾದರೆ ನಮ್ಮ ನಿಫ್ಟಿ ಒಂದು ದೊಡ್ಡ ಕುಸಿತವನ್ನು ಕಂಡಿತ್ತು. ಸುಮಾರು 426 ಅಂಕಗಳ ದೊಡ್ಡ ಕುಸಿತವನ್ನು ಕಳೆದ ವಾರ ನಮ್ಮ ನಿಫ್ಟಿ ಕಂಡಿತ್ತು. ಮೇಯ್ನ್ ಆಗಿ ನಮ್ಮ ಮಾರುಕಟ್ಟೆಯನ್ನು ಒಂದು ರೆಕಾರ್ಡ್ ಹೈ ಲೆವೆಲ್ಗಳಲ್ಲಿ ಟ್ರೇಡ್ ಆಗ್ತಿತ್ತು. ಡಿಸೆಂಬರ್ ತಿಂಗಳಲ್ಲಿ ಕರೆಕ್ಷನ್ ಬರಲಿಕ್ಕೆ ಒಂದು ಪೆಂಡಿಂಗ್ ಇತ್ತು. ಆ್ಯಂಡ್ ಆ ಕರೆಕ್ಷನ್ಗೆ ಕೋವಿಡ್ ಅಂತಕ್ಕಂಥದ್ದು ಒಂದು ಫ್ಯೂಯಲನ್ನು ಮಾಡಿತು. ಸೊ ಚೀನಾದಲ್ಲಿ ಏರಿಕೆ ಆಗ್ತಿರ್ತಕ್ಕಂತಹ ಕೋವಿಡ್ ನ್ಯೂಸ್ಗಳು ಆ್ಯಂಡ್ ಅಮೆರಿಕದಲ್ಲಿ 2023ರಲ್ಲಿ ಬರಬಹುದಾದ ರಿಸೆಷನ್ ಸಂಬಂಧಿತ ಒಂದಷ್ಟು ನ್ಯೂಸ್ಗಳಾಗಿರ್ಬೋದು, ಅಲ್ಲಿ ಎಕನಾಮಿಕ್ ಡಾಟಾಗಳಾಗಿರ್ಬೋದು, ಫೆಡ್ ರೇಟ್ ಹೈಕನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಿರ್ತಕ್ಕಂಥ ಮಾತುಗಳಾಗಿರ್ಬೋದು, ಇವೆಲ್ಲ ಸೇರಿಬಿಟ್ಟು ಕರೆಕ್ಷನ್ನ ತುಂಬ ಸ್ಟ್ರಾಂಗ್ ಆಗಿದೆ, ಪ್ರಾಫಿಟ್ ಬುಕ್ಕಿಂಗ್ನ ತುಂಬ ಸ್ಟ್ರಾಂಗ್ ಆಗಿ ಕಳೆದ ವಾರ ನಮ್ಮ ಮಾರುಕಟ್ಟೆಯಲ್ಲಿ ತರ್ತವೆ. ಸೊ 426 ಅಂಕಗಳ ದೊಡ್ಡ ಕುಸಿತವನ್ನು ನಿಫ್ಟಿ ಕಂಡು ಇವನ್ 18,000 ಲೆವೆಲ್ಗಳ ಕೆಳಗೆ ನಿಫ್ಟಿ ಕ್ಲೋಸ್ ಆಗಿರುತ್ತೆ. ಆ್ಯಂಡ್ ಬ್ಯಾಂಕ್ ನಿಫ್ಟಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದ ಬ್ಯಾಂಕ್ ನಿಫ್ಟಿ ಕೂಡ ಕಳೆದ ವಾರ ದೊಡ್ಡ ಪ್ರಾಫಿಟ್ ಬುಕ್ಕಿಂಗ್ಗೆ ಒಳಗಾಗತ್ತೆ. 1,800ಕ್ಕೂ ಅಧಿಕ ಅಂಕಗಳ ಕುಸಿತವನ್ನು ಬ್ಯಾಂಕ್ ನಿಫ್ಟಿ ಕಾಣುತ್ತೆ. ಇವನ್ 44,000 ಲೆವೆಲ್ಗಳು ಕೂಡ ಟಚ್ ಮಾಡಿದೆ, ಬಟ್ ಇವ 41,668 ಲೆವೆಲ್ಗಳಿಗೆ ಬ್ಯಾಂಕ್ ನಿಫ್ಟಿ ಮತ್ತೆ ಬಂದು ಕುಸಿದಿರತಕ್ಕಂಥದ್ದು. ಸೊ ಪಿ ಎಸ್ ಯು ಬ್ಯಾಂಕ್ಗಳು ಒಳ್ಳೆಯ ರ್ಯಾಲಿಯನ್ನು ಕಂಡಿತು, ಅವುಗಳಲ್ಲಿ ಒಂದು ಕಳೆದ ವಾರ ದೊಡ್ಡ ಕುಸಿತವೇ ಕಂಡು ಬಂದಿತ್ತು. ಮೇಯ್ನ್ ಆಗಿ ನಾಗಲೇ ಹೇಳ್ದಂಗೆ ನಮ್ಮ ಮಾರುಕಟ್ಟೆ ಕುಸಿತಕ್ಕೆ ಮೇಯ್ನ್ ಆಗಿ ಎರಡು ಪ್ರಾಫಿಟ್ ಬುಕ್ಕಿಂಗ್ಗೆ ಕಾರಣಗಳು, ಒಂದೊಂದು ಹೈ ಇತ್ತು, ಅದರಲ್ಲಿ ಅಮೆರಿಕದಲ್ಲಿ ಬರಬಹುದಾದ ರಿಸೆಷನ್ಸ್ ಆಗಿರ್ಬೋದು ಅಥವಾ ವರ್ಲ್ಡ್ಲಿ ಬರಬಹುದಾದ ರಿಸೆಷನ್ಸ್ 2023ರಲ್ಲಿ, ಹಾಗೆ ಕೋವಿಡ್ ಸಂಬಂಧಿತ ನ್ಯೂಸ್ಗಳು. ಹಾಗಾದರೆ ಈ ವಾರ ಮಾರುಕಟ್ಟೆಗೆ ಯಾವ ಮೇಜರ್ ನ್ಯೂಸ್ಗಳು ಇದೆ ಅಂತ ನೋಡ್ತಾ ಹೋಗೋದಾದರೆ, ಈ ವಾರ ಮೇಜರ್ ಆಗಿ ಮಾರುಕಟ್ಟೆಗೆ ಯಾವುದೇ ನ್ಯೂಸ್ ಇಲ್ಲ, ಡೊಮೆಸ್ಟಿಕ್ ಆಗಲಿ ವರ್ಲ್ಡಲ್ಲಿ ಆಗಿರಲಿ ಮೇಜರ್ ಆಗಿ ಯಾವುದೇ ನ್ಯೂಸ್ ಇಲ್ಲ. ರಿಸೆಷನ್ ಸಂಬಂಧಿತ ನ್ಯೂಸ್ಗಳು ಈ ವಾರ ಅಂತಹ ಯಾವುದೇ ಎಕನಾಮಿಕ್ ಡಾಟಾಗಳು ಬರಲ್ಲ. ಗುರುವಾರ ಅಮೆರಿಕದಲ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಎಲ್ಲ ಬರುತ್ತೆ, ಬಿಟ್ಟರೆ ಬೇರೆ ಯಾವುದೇ ರೀತಿಯ ದೊಡ್ಡ ನ್ಯೂಸ್ಗಳಿಲ್ಲ. ಜಪಾನ್ ಇದು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡಾಟಾ ಎಲ್ಲ 28ನೇ ತಾರೀಕು ಬರಲಿಕ್ಕಿದೆ, ಹಾಗೆ 27ನೇ ತಾರೀಕು ಜಪಾನ್ನ ಬ್ಯಾಂಕ್ ಆಫ್ ಜಪಾನ್ನ ಗವರ್ನರ್ ಮಾತಾಡಲಿಕ್ಕಿದ್ದಾರೆ. ಅದು ಏಷ್ಯಾದಲ್ಲಿ ಸಂಬಂಧಿತ ನ್ಯೂಸ್ಗಳು, ಹಾಗಾಗಿ ಮೇಜರ್ ಯಾವುದು ನ್ಯೂಸ್ಗಳಿಲ್ಲ. ಸದ್ಯಕ್ಕೆ ಇರತಕ್ಕಂಥದ್ದು ಕೋವಿಡ್ ನ್ಯೂಸ್. ಹಾಗಾದರೆ ಕೋವಿಡ್ ನ್ಯೂಸ್ ಚೀನಾದಲ್ಲಿ ಏನಾಗ್ತಿದೆ, ಇಂಡಿಯಾದಲ್ಲಿ ಏನಾಗ್ತಿದೆ, ಯಾವ ದೇಶಗಳಲ್ಲಿ ಅತ್ಯಂತ ಹೆಚ್ಚು ಸರ್ಜ್ ಆಗ್ತಿದೆ ನೋಡ್ತಾ ಹೋಗೋಣ. ನಿಮಗೆ ನಾನು ಶುಕ್ರವಾರದ ವಿಡಿಯೋದಲ್ಲಿ ಮಾಹಿತಿ ನೀಡಿದೆ, ಕಳೆದ ವಾರದಲ್ಲಿ ಒಂದು ದಿನ ಚೀನಾದಲ್ಲಿ 3 ಕೋಟಿಗೂ ಅಧಿಕ ಕೇಸಸ್ಗಳು ರಿಜಿಸ್ಟರ್ ಆಗಿದ್ವು ಅಂತ. ಚೀನಾದ ಕೋವಿಡ್ ಪರಿಸ್ಥಿತಿ ತುಂಬ ತುಂಬ ವರ್ಸನಿಂಗ್ ಆಗ್ತಾ ಇದೆ. ಸುಮಾರು 230 ಮಿಲಿಯನ್ ಕೇಸಸ್ ಇನ್ ಡಿಸೆಂಬರ್ ಅಂತ ರಿಪೋರ್ಟ್ಗಳು ಬರ್ತಾ ಇದೆ. ಸುನಾಮಿ ಆಫ್ ಕೇಸಸ್ ಅಂತ ವರದಿಗಳು ಹೇಳ್ತಾ ಇದ್ದಾವೆ. ಈವನ್ ಚೀನಾ ಕೂಡ ಇವತ್ತು ನಿರ್ಧಾರವನ್ನು ತಗೊಂಡಿದೆ, ಪ್ರತಿದಿನ ಎಷ್ಟು ಜನ ಕೋವಿಡ್ಗೆ ಒಳಗಾಗ್ತಿರೋ ಡಾಟಾ ಕೂಡ ಪಬ್ಲಿಷ್ ಮಾಡೋದಿಲ್ಲ ಅಂತಕ್ಕಂಥ ಒಂದು ನ್ಯೂಸನ್ನು ಅಥವಾ ನಿರ್ಧಾರವನ್ನು ಚೀನಾ ತಗೊಳ್ತಾ ಇದೆ. ಇದೆಲ್ಲ ಲೀಕಲ್ ಡಾಕ್ಯುಮೆಂಟ್, ಅಲ್ಲೆಲ್ಲೂ ಪಬ್ಲಿಕ್ ಡೊಮೈನ್ಗಳಲ್ಲಿ ಇಂಥದ್ದೇ ಅಂತಕ್ಕಂಥದ್ದು ಸಿಗೋದಿಲ್ಲ. ಸೊ ಹಾಗಾಗಿ ಚೀನಾದಲ್ಲಿ ಈ ಥರ ತುಂಬ ಪ್ರಮಾಣದಲ್ಲಿ ಕೋವಿಡ್ ಕೇಸ್ಗಳು ಏರಿಕೆ ಆಗ್ತಿರ್ತಕ್ಕಂಥದ್ದು ಡೆಫಿನೆಟ್ ಆಗಿ ವರಿಯಿಂಗ್ ಸೈನ್, ಎಸ್ಪೆಷಲಿ ಚೀನಾ ಮಾರುಕಟ್ಟೆಗಳಿಗೆ, ಏಷ್ಯನ್ ಮಾರುಕಟ್ಟೆಗಳಿಗೆಲ್ಲ. ಸೊ ಒಂದು ಸರಿ ಕ್ರಿಸ್ಮಸ್ ಮುಗಿದಾದ್ಮೇಲೆ ಟ್ರಾವೆಲ್ಸ್ ಬೇರೆ ಅಥವಾ ಏನು ವಿಶ್ವದ ಬೇರೆ ಬೇರೆ ಕಡೆ, ಇವಾಗ ಹಾಲಿಡೇ ಸೀಸನ್ಸು ಎಲ್ಲ ಕಡೆ ಹೋಗಿರ್ತಾರೆ ವಿಶ್ವದ ತುಂಬ ಕಡೆ ಎಲ್ಲ, ಒಂದ್ಸರಿ ಹಾಲಿಡೇ ಮುಗಿದ್ಮೇಲೆ ಮನೆಗೆ ಬರಲಿಕ್ಕೆ ಶುರು ಮಾಡ್ತಾರೆ ಅಥವಾ ಅವರವರ ಊರುಗಳಿಗೆ ತೆರಳಲಿಕ್ಕೆ ಶುರು ಮಾಡ್ತಾರಲ್ಲ, ಆವಾಗ ಸ್ಪ್ರೆಡ್ ಹೇಗಿರುತ್ತೆ ಅನ್ನೋಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚೀನಾದಲ್ಲಂತೂ ಪರಿಸ್ಥಿತಿ ತುಂಬ ತುಂಬ ಗಂಭೀರವಾಗಿದೆ ಅಂತಲೇ ಹೇಳ್ಬೋದು. ಸೊ ಭಾರತದ ಪರಿಸ್ಥಿತಿಯನ್ನು ನೋಡ್ತಾ ಹೋಗೋದಾದರೆ, ಇವನ್ ಇವತ್ತು ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಹೇಳಿದ್ದಾರೆ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ, ವರ್ಲ್ಡಲ್ಲಿ ಕೇಸಸ್ಗಳು ಜಾಸ್ತಿ ಆಗ್ತಿದೆ ಅಂತ, ತುಂಬ ಕ್ರೌಡೆಡ್ ಇರೋದಾಗಲಿ ಮಾಸ್ಕನ್ನು ಧರಿಸಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಚೀನಾದಿಂದ ಬಂದಿರತಕ್ಕಂತಹ ಒಬ್ಬರು ವ್ಯಕ್ತಿಯಲ್ಲಿ ಕೋವಿಡ್ ಪಾಸಿಟಿವ್ ಸಿಂಪ್ಟಮ್ಸ್ ಕಂಡ ಕಾರಣ ಅವರನ್ನ ಹೋಮ್ ಐಸೋಲೇಷನ್ಸಲ್ಲಿ ಇರಿಸಲಾಗಿದೆ ಅಂತಕ್ಕಂತಹ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಆ್ಯಂಡ್ ಸ್ಟ್ರಿಕ್ಟ್ ಆಗಿ RT-PCR ಕಂಪಲ್ಸರಿ ಮಾಡಿದ್ದಾರೆ ಚೀನಾದಿಂದ ಮತ್ತು ಕೆಲವೊಂದಷ್ಟು ದೇಶಗಳಿಂದ ಬರ್ತಕ್ಕಂತಹ ಪ್ಯಾಸೆಂಜರ್ಸ್ಗೆ. ಸೊ ಭಾರತದಲ್ಲಿ ಈ ಕ್ರಮಗಳೆಲ್ಲ ನಡೀತಾನೆ ಇದೆ. ಆದರೆ ಭಾರತದಲ್ಲಿ ನಾವು ಕರೆಕ್ಟಾಗಿ ನೋಡ್ತಾ ಹೋದರೆ B.1.1.7 ವೇರಿಯಂಟ್ ನಮ್ಮಲ್ಲಿ ಆಲ್ರೆಡಿ ಇತ್ತು ಅಂತ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇದ್ದಾರೆ. ಸೊ ನಮ್ಮಲ್ಲಿ ಅಷ್ಟು ಪ್ರಮಾಣದ ಕೋವಿಡ್ ಕೇಸ್ಗಳು ಬರಲಿಕ್ಕೆ ಬರಲ್ಲ ಅಂತಕ್ಕಂಥದ್ದು ಇವಾಗ ಎಕ್ಸ್ಪರ್ಟ್ಸ್ಗಳ ಒಂದು ಬಿಲೀಫ್.
ಯಾಕಂದ್ರೆ ಆಲ್ರೆಡಿ ಹರ್ಡ್ ಇಮ್ಯುನಿಟಿ ನಮ್ಮಲ್ಲಿ ಭಾರತದಲ್ಲಿ ಬಂದಿದೆ, ವ್ಯಾಕ್ಸಿನೇಷನ್ಸ್ ಕೂಡ ಚೆನ್ನಾಗಿದೆ ಅಂತಕ್ಕಂಥದ್ದು ಎಕ್ಸ್ಪರ್ಟ್ಸ್ಗಳ ವಾದ. ಆದರೆ ನಮಗೆ ನಿಜವಾಗ್ಲೂ ಇದರದೊಂದು ಪಿಕ್ಚರ್ ಸಿಗ್ತಕ್ಕಂಥದ್ದು ಜನವರಿ 15ರ ಒಳಗೆ ನಮ್ಗೆ ಇದೊಂದು ಕರೆಕ್ಟ್ ಆದ ಪಿಕ್ಚರ್ ಸಿಗುತ್ತೆ. ಯಾಕಂದ್ರೆ ನಾನು ಆಗಲೇ ಹೇಳಿದಂಗೆ ಹಾಲಿಡೇ ಸೀಸನ್ಸು ತುಂಬ ಜನ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಒಂದು ಸರಿ ಅವ್ರು ಬಂದಾದಮೇಲೆ ವಾಪಸ್ಸು ಆ ಇನ್ಕ್ಯುಬೇಷನ್ ಪೀರಿಯಡ್ ಆದಮೇಲೆ ಹೊಸ ಕೇಸಸ್ಗಳು ರಿಪೋರ್ಟ್ ಆಗಲಿಕ್ಕೆ ಶುರು ಆಗುತ್ತಲ್ಲ, ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಭಾರತದಲ್ಲಿ ಆಲ್ರೆಡಿ ಕೇಸಸ್ಗಳು ಸ್ವಲ್ಪ ಪ್ರಮಾಣದಲ್ಲಿ, ಯಾಕಂತ ಹೇಳಿದ್ರೆ ನಿನ್ನೆ 163 ಕೇಸಸ್ ಹೊಸದು ಡಿಟೆಕ್ಟ್ ಆಗಿತ್ತು, ಇವತ್ತು 227 ಕೇಸಸ್ಗಳು ಡಿಟೆಕ್ಟ್ ಆಗಿತ್ತು. ತುಂಬ ಕಡಿಮೆ ನಂಬರು, ಬಟ್ ಸ್ಟಿಲ್ ಒಂದು ಜನವರಿ 15ರವರೆಗೆ ನಮ್ಗೊಂದು ಒಳ್ಳೆ ಕರೆಕ್ಟ್ ಆದ ಪಿಕ್ಚರ್ ಸಿಗ್ಬೋದು. ಅದೇ ನೆನಪಿರಲಿ, ಮಾರುಕಟ್ಟೆ ಇವತ್ತು ಅನ್ಸರ್ಟನಿಟಿನ ಬಯಸೋದಿಲ್ಲ. ಅಂದರೆ ಕೋವಿಡ್ ಬರುತ್ತೇನೋ, ಹಾಸ್ಪಿಟಲೈಸ್ ಆಗ್ತಾರೋ, ಡೆತ್ ಆಗ್ತಾರೇನೋ, ಎಕನಾಮಿ ಕುಂಠಿತ ಆಗುತ್ತಾನೋ, ಈ ಥರ ಅನ್ಸರ್ಟನಿಟಿನ ಮಾರ್ಕೆಟ್ ಬಯಸಲ್ಲ. ಮಾರ್ಕೆಟ್ ಏನಂತೆ, ಒಂದೇ ಕೋವಿಡ್ ಇಲ್ಲ ಭಾರತದಲ್ಲಿ, ಎಫೆಕ್ಟ್ ಇಲ್ಲ ಅಂತ ಒಂದು ನಮಗೆ ಗೊತ್ತಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಕೋವಿಡ್ ಬಂದು ಬರುತ್ತೆ, ಕೋವಿಡ್ ಬಂದು ತುಂಬ ಹಾಸ್ಪಿಟಲೈಸೇಷನ್ ಈ ಥರದ್ದೆಲ್ಲ ಆಗಬೇಕು, ಅವಾಗ ಮಾರ್ಕೆಟು ಅನ್ಸರ್ಟಿನ ಸಹಿಸೋದಿಲ್ಲ. ಸರ್ಟನಿಟಿನ ಡೆಫಿನೆಟ್ ಆಗಿ ಮಾರ್ಕೆಟ್ ಫ್ಯಾಕ್ಟ್ರಿನ ಮಾಡ್ಕೊಂಡ್ಬಿಟ್ಟು ತನ್ನ ಒಂದು ಮೂವ್ನ ಕರೆಕ್ಟ್ ಆಗಿ ಬಿಡೋದು. ಅಲ್ಲಿವರೆಗೂ ಕೂಡ ವಾಲಟಿಲಿಟಿ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಜನವರಿ 15ರವರೆಗೂ ಕೂಡ ನಮಗೆ ಕಂಪ್ಲೀಟ್ ಆಗಿ ಒಂದು ಪಿಕ್ಚರ್ ಸಿಗದೇ ಇರೋ ಕಾರಣ ಡೆಫಿನೆಟ್ ಆಗಿ ಮಾರುಕಟ್ಟೆಯಲ್ಲಿ ವಾಲಟಿಲಿಟಿ ಇದ್ದೇ ಇರುತ್ತೆ. ವರ್ಲ್ಡ್ ಅಲ್ಲಿ ಕೋವಿಡ್ ಪರಿಸ್ಥಿತಿಯನ್ನು ನೋಡ್ತಾ ಹೋಗೋದಾದ್ರೆ WHO ಲಿಸ್ಟನ್ನು ರಿಲೀಸ್ ಮಾಡಿದೆ. ಜಪಾನಲ್ಲಿ ತುಂಬ ಕೇಸಸ್ಗಳು ರಿಪೋರ್ಟ್ ಆಗ್ತಿದೆ, ಕೊರಿಯಾದಲ್ಲಿ, US ಅಲ್ಲಿ, ಫ್ರಾನ್ಸಲ್ಲಿ, ಬ್ರೆಜಿಲ್ಸ್ ಇಲ್ಲೆಲ್ಲ ಅತ್ಯಂತ ಹೆಚ್ಚು ಸ್ಪೈಕ್ ಆಗ್ತಿರ್ತಕ್ಕಂಥದ್ದನ್ನ WHO ರಿಲೀಸನ್ನು ಮಾಡಿ. ಆದರೆ ಅಲ್ಲೆಲ್ಲ ದೇಶಗಳಲ್ಲೂ ಕೂಡ ವ್ಯಾಕ್ಸಿನೇಷನ್ ಚೆನ್ನಾಗಿತ್ತು, ಹರ್ಡ್ ಇಮ್ಯುನಿಟಿ ಕೂಡ ಜನರಲ್ಲಿ ಬಂದಿರೋದ್ರಿಂದ ಅಂತಹ ಡೆತ್ ಕೇಸಸ್ಗಳು ಜಾಸ್ತಿ ಆಗ್ತಾ ಇಲ್ಲ. B7 variant ನಾನು ಆಗಲೇ ಹೇಳಿದಂಗೆ 2 ವರ್ಷದಿಂದ ಇದೆ ಅಂತಕ್ಕಂಥದ್ದು ವಾದ. ಸೊ ಇಷ್ಟು ಬಗ್ಗೆ ನಾನು ಕೋವಿಡ್ ಬಗ್ಗೆ ಹೇಳಬೇಕಾಯ್ತು. ಯಾಕಂತಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಕೋವಿಡ್ ಅಂತಕ್ಕಂಥದ್ದು ಹೈಲೈಟ್ ಆಗಿರ್ತಕ್ಕಂತಹ ನ್ಯೂಸ್ ಆಗಿರೋದ್ರಿಂದ. ಆ್ಯಂಡ್ FIಗಳು ನಮ್ಮ ಮಾರುಕಟ್ಟೆಯಲ್ಲಿ ಏನು ಮಾಡ್ತಿದ್ದಾರೆ, ವಿದೇಶಿ ಹೂಡಿಕೆದಾರರು ಈ ತಿಂಗಳಲ್ಲಿ 8,469 ಕೋಟಿ ರೂಪಾಯಿ ಮೊತ್ತದ ಷೇರುಗಳನ್ನು ಸೆಲ್ ಮಾಡಿದ್ರೆ, DIಗಳು ನಮ್ಮ ಮಾರುಕಟ್ಟೆಯಲ್ಲಿ 19,096 ಕೋಟಿ ರೂಪಾಯಿ ಮೊತ್ತದ ಷೇರುಗಳನ್ನು ಬೈ ಮಾಡ್ತಾ ಇದ್ದಾರೆ. ಸೊ DIಗಳು ಬೈ ಮಾಡ್ತಿರ್ತಕ್ಕಂಥದ್ದು ತುಂಬ ತುಂಬ ಪಾಸಿಟಿವ್ ಸೈನ್. ಯಾಕಂದರೆ ಲೋಯರ್ ಲೆವೆಲ್ಗಳಲ್ಲಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ, ಆದರೆ FIಗಳ ಜೊತೆ ಈವನ್ ರೀಟೇಲ್ ಇನ್ವೆಸ್ಟರ್ಸ್ಗಳು ಕೂಡ ಸೇರ್ಕೊಂಡ್ಬಿಟ್ಟು ಸೆಲ್ಲಿಂಗ್ ಹೇಳ್ದಿರ್ತಕ್ಕಂಥದ್ದು ನೋಡಿ. ಲಾಸ್ಟ್ ವಾರ ಆಗಿರ್ತಕ್ಕಂತಹ ಹೆವಿ ಸೆಲ್ಲಿಂಗ್ಗೆ ಕಾರಣಗಳನ್ನು ಹುಡ್ತಾ ಕೆಲವೊಂದು ಕಡೆ ನಾನು ಆರ್ಟಿಕಲ್ ಓದ್ದೆ. ಈಗ ಏನು ಮಾಡ್ತಾರೆ, ಪ್ಲೆಡ್ಜಲ್ಲಿ ತಗೊಂಡಿರ್ತಾರೆ ಷೇರುಗಳನ್ನು. ಈ ಪ್ಲೆಡ್ಜಲ್ಲಿ ಷೇರುಗಳನ್ನು ತಗೊಂಡಾಗ, ಮಾರ್ಜಿನಲ್ಲಿ ತಗೊಂಡಾಗ, ಈ ತುಂಬ ಪ್ರಮಾಣದಲ್ಲಿ ಮಾರುಕಟ್ಟೆ ಫಿಯರಲ್ಲಿ ಬಿದ್ದಾಗ ಏನು ಮಾಡ್ತಾರೆ, ಈ ಬ್ರೋಕರ್ಗಳು ಆಬ್ವಿಯಸ್ಲಿ ಅವರಿಗೆ ಮಾರ್ಜಿನ್ ಶಾರ್ಟ್ ಫಾಲ್ ಆಗಿ ಸೆಲ್ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂಥರ ಚೈನ್ ರಿಯಾಕ್ಷನ್ಸ್ ಆಗಿಬಿಟ್ಟು ಫಿಯರಲ್ಲಿ ಪ್ಯಾನಿಕ್ ಸೆಲ್ಲಿಂಗ್ ಉಂಟಾಗಿದೆ ಅಂತ ಉಂಟಾಗಿರ್ತಕ್ಕಂಥ ಚಾನ್ಸಸ್ಸು ತುಂಬ, ಐ ಮೀನ್ ಆಗಿದೆ ಪ್ಯಾನಿಕ್ ಸೆಲ್ಲಿಂಗ್ಗೆ ಲಾಸ್ಟ್ ವೀಕ್ ಆಗಿರ್ತಕ್ಕಂಥ, ಎಸ್ಪೆಷಲಿ ಮಿಡ್ ಕ್ಯಾಪಕ್ಕೆ ಸ್ಮಾಲ್ ಕ್ಯಾಪ್ಗಳಲ್ಲಿ. ಇವತ್ತು ಬ್ಯಾಂಕ್ ನಿಫ್ಟಿ ಒಂದಿನ ದೊಡ್ಡ ಕುಸಿತವನ್ನು ಕಂಡಾದ ತಕ್ಷಣ ತುಂಬ ಜನ ಈ ಏನು ಈಕ್ವಿಟಿ ಶೇರ್ಸ್ನ ಹೆಡ್ಜ್ ಮಾಡಿ ಆಪ್ಷನ್ಸ್ಗಳನ್ನು ಆಡ್ತಾ ಇರ್ತಾರೆ. ಈಕ್ವಿಟಿ ಬಿದ್ದಾಗ ಅವ್ರು ಲಿಕ್ವಿಡೇಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಈ ಎಲ್ಲ ಕಾರಣಗಳಿಗೋಸ್ಕರ ಬಹಳ ಕುಸಿತವನ್ನು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಶೇರ್ಗಳು ಕಂಡಿದ್ವು ಅಂತ ಒಂದು ರಿಪೋರ್ಟಲ್ಲಿ ಒಂದೇ ಹಿಂದಿನ ವಾರ. ಸೊ ಎಸ್ಪೆಷಲಿ ಡೆಫಿನೆಟ್ಲಿ ದಟ್ ಪ್ಯಾನಿಕ್ ಸೆಲ್ಲಿಂಗ್, ಐ ಥಿಂಕ್ ಈ ವಾರ ಆ ಥರ ಪ್ಯಾನಿಕ್ ಸೆಲ್ಲಿಂಗ್ ಬರಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ಗಳ ಬಗ್ಗೆ ಮಾತಾಡೋದಾದರೆ, ಚಾರ್ಟ್ ನೋಡಿಕೊಂಡು ಮಾತಾಡ್ತಾ ಹೋಗೋದಾದರೆ, ನಿಫ್ಟಿ ತುಂಬ ತುಂಬ ಇಂಪಾರ್ಟೆಂಟ್ ಸಪೋರ್ಟ್ ಲೆವೆಲ್ಗಳನ್ನು ಬ್ರೇಕ್ ಮಾಡಿರ್ತಕ್ಕಂಥದ್ದು. ಇವತ್ತು 17,000 ತುಂಬ ದಿನಗಳಿಂದ ಹೋಲ್ಡ್ ಆದ ಮಾರ್ಕೆಟ್ ಮೇಲೋಗಕ್ಕೆ ಎಷ್ಟು ಕಷ್ಟಪಟ್ಟಿತ್ತು, ಐ ಮೀನ್ ತುಂಬ ಟೈಮ್ ತಗೊಂಡಿತ್ತು ಮೇಲೋಗಲಿಕ್ಕೆ, ಬಟ್ ಕೆಳಗೆ ಬರಲಿಕ್ಕೆ ಯಾವುದೇ ರೀತಿಯ ಮುಲಾಜಿಲ್ಲದೆ ಕೆಳಗೆ ಬರ್ತುಂಟು. 18,400 ಕೇವಲ ಒಂದು 300 3 ಟ್ರೇಡಿಂಗ್ ಸೆಷನ್ಸಲ್ಲಿ 17,800 ಬಂದಿರೋದು. ಸೊ ಸ್ವಲ್ಪ ಪ್ರಮಾಣದ ಬೌನ್ಸ್ ಬ್ಯಾಕ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಆದರೆ ಬೌನ್ಸ್ ಬ್ಯಾಕ್ ಎಲ್ಲಾದರೂ ಆಯಿತು ಅಂದರೆ, ಸದ್ಯಕ್ಕೆ 18,000 ಲೆವೆಲ್ಗಳೇ ದೊಡ್ಡ ರೆಸಿಸ್ಟೆನ್ಸ್. 18,000 ಈವನ್ 88 ನಾವು ಇಲ್ಲೊಂದು ಗೆರೆ ಹಾಕೋಣ, ಯಾಕಂತ ಹೇಳಿದ್ರೆ ಇಲ್ಲಿ ಗೆರೆ ಆಲ್ರೆಡಿ ಇದೆ. 18,000 ಮೇಲೆ ಕ್ಲೋಸ್ ಆದರೆ ಏನು ನಿಫ್ಟಿ ಇವನ್ 18,200 ಲೆವೆಲ್ಗಳವರೆಗೂ ಕೂಡ ಒಂದು ರ್ಯಾಲಿಯನ್ನು ಕೊಡ್ತಕ್ಕಂಥ ಚಾನ್ಸಸ್ ಇದೆ, ಅಥವಾ ಬೌನ್ಸ್ ಆಗ್ತಕ್ಕಂತಹ ಚಾನ್ಸಸ್ ಇದೆ. ಬಟ್ ಅದು 18,000 ಮೇಲೆ ಕ್ಲೋಸ್ ಆಗಬೇಕು. ಸೊ 18,088 18,200 ಲೆವೆಲ್ಗಳು ನಿಫ್ಟಿಗೆ ರೆಸಿಸ್ಟೆನ್ಸ್ ಆಗಿರುತ್ತೆ ಅಪ್ಸೈಡಲ್ಲಿ. 18,000 ಹೋದ್ರೇ ಸೆಲ್ ಆನ್ ರೈಸ್ ಕೈಂಡ್ ಆಫ್ ಪ್ಯಾಟರ್ನು ಕಂಡುಬರ್ಬೋದು. ಇನ್ನು ಡೌನ್ ಸೈಡಲ್ಲಿ ನೋಡ್ತಾ ಹೋದಾದರೆ ನಮಗೆ ಮೇಜರ್ ಆಗಿ ನನ್ನ ಪ್ರಕಾರ ಇಲ್ಲಿ ಯಾವುದೇ ರೀತಿಯ ಮೇಜರ್ ಸಪೋರ್ಟ್ ಕಾಣ್ತಾ ಇಲ್ಲ. ಸೊ ಈವನ್ ನಿಫ್ಟಿ 17,600 17,500 ಲೆವೆಲ್ಗಳನ್ನು ಕೂಡ ಟಚ್ ಮಾಡುವ ಚಾನ್ಸಸ್ ಇದೆ ಡೌನ್ ಸೈಡಲ್ಲಿ. ಹಾಗೇನಾದರೂ ಬಿದ್ದರೆ 17,450 ಲೆವೆಲ್ಗಳು ತುಂಬ ಚೆನ್ನಾಗಿ ಸಪೋರ್ಟನ್ನು ಕೊಡ್ಬೋದು. ಸೊ ಮಾರ್ಕೆಟ್ ಎಲ್ಲಾದರೂ ಬಿತ್ತು ಅಂದರೆ ಈ ವಾರನು ಮ್ಯಾಕ್ಸಿಮಮ್ ಐ ತಿಂಕ್ 17,500 17,450ವರೆಗೆ ಬೀಳಬಹುದು. ಐ ತಿಂಕ್ ಅಷ್ಟು ಬೀಳಲ್ಲ ಅನ್ಕೋತೀನಿ, ಯಾಕಂದರೆ ಅಷ್ಟು ಹಿಂದಿನ ವಾರ ಆಲ್ರೆಡಿ ಬಿದ್ದಿರೋದ್ರಿಂದ. ಅಂಟಿಲ್ ಅಂಡೇಸ್ ಏನಾದರೂ ಮೇಜರ್ ಆಗಿ ಭಾರತದಲ್ಲಿ ಮತ್ತಷ್ಟು ಕೇಸ್ಗಳು ಜಾಸ್ತಿ ಆಗ್ತಿದೆ, ಹಾಸ್ಪಿಟಲೇಷನ್ ಈ ಥರದ್ದೆಲ್ಲದ್ರ ಆದರೆ ಅವಾಗ ಹೇಳಲಿಕ್ಕಾಗಲ್ಲ, ಯಾವ ಅವಾಗ ಯಾವ ಸಪೋರ್ಟ್ ವರ್ಕ್ ಆಗೋದಿಲ್ಲ. ಬಟ್ ನಾರ್ಮಲಾಗಿ ಯಾವುದೇ ಬ್ಯಾಡ್ ನ್ಯೂಸ್ ಇಲ್ಲ ಅಂತ ಹೇಳಿದ್ರೆ ಮೈನರ್ ಆಗಿ ಮಾರ್ಕೆಟ್ ಇನ್ನಷ್ಟು ಪ್ರಾಫಿಟ್ ಬುಕ್ಕಿಂಗ್ನ ಕಂಡ್ರೆ 17,500ವರೆಗೂ ಕೂಡ ಬರಬಹುದು. ಅಪ್ಸೈಡಲ್ಲಿ 18,200 ಲೆವೆಲ್ಗಳವರೆಗೂ ಕೂಡ ಹೋಗ್ತಕ್ಕಂತಹ ಚಾನ್ಸಸ್ ಇದೇನು. ಬ್ಯಾಂಕ್ ನಿಫ್ಟಿ ನೋಡ್ತಾ ಹೋದಾದ್ರೆ
ನೋಡಿ ಬ್ಯಾಂಕ್ ನಿಫ್ಟಿ ಏನು ತುಂಬ ದೊಡ್ಡ ಒಂದು, ಬ್ಯಾಂಕ್ ನಿಫ್ಟಿಲೂ ಸೇಮ್ ಅದೇ ಥರ ಹಲವಾರು ಟ್ರೇಡಿಂಗ್ ಸೆಷನ್ಸ್ಗಳಿಂದ ಹೋಲ್ಡ್ ಆಗಿರ್ತಕ್ಕಂತಹ ಸಪೋರ್ಟ್ಗಳು ಬ್ಯಾಂಕ್ ನಿಫ್ಟಿಯಲ್ಲಿ ಮುಲಾಜಿಲ್ಲದೆ ಬ್ರೇಕ್ಔಟ್ ಆಗಿ ಹೋಗಿದ್ದವು. ಸೊ ಹಾಗಾಗಿ ಬ್ಯಾಂಕ್ ನಿಫ್ಟಿಗೆ ನಾವು ಸಪೋರ್ಟನ್ನು ನೋಡ್ತಾ ಹೋಗೋದಾದರೆ ಈಗ 41,000 ಲೆವೆಲ್ಗಳೇನಿದೆ ಡೆಫಿನೆಟ್ ಆಗಿ ಬ್ಯಾಂಕ್ ನಿಫ್ಟಿಗೆ ಒಂದು ಸೈಕೊಲಾಜಿಕಲ್ ಸಪೋರ್ಟ್ ಆಗಿರುತ್ತೆ. ಸದ್ಯಕ್ಕೆ 41,668 ಇದೆ. ಬ್ಯಾಂಕ್ ನಿಫ್ಟಿಗೆ 41,500 ಅಥವಾ 41,000 ಒಳ್ಳೆಯ ಸಪೋರ್ಟ್, ಬಟ್ ನೆನಪಿರಲಿ 40,800 ಬ್ಯಾಂಕ್ ನಿಫ್ಟಿಗೆ ತುಂಬ ತುಂಬ ಸ್ಟ್ರಾಂಗ್ ಸಪೋರ್ಟನ್ನು ಕೊಡ್ತಕ್ಕಂತಹ ಚಾನ್ಸಸ್ ಇದೆ. ಇವನ್ 46,600 46,800 ಈ ಲೆವೆಲ್ಗಳು ಬ್ಯಾಂಕ್ ನಿಫ್ಟಿಗೆ ತುಂಬ ತುಂಬ ಸಪೋರ್ಟ್ ಕೊಡ್ಬೇಕು, ಯಾಕಂದರೆ ಬಹಳ ಒಂದು ಚೆನ್ನಾಗಿ ಸಪೋರ್ಟ್ನಲ್ಲಿ ತೊಗೊಂಡಿರ್ತಕ್ಕಂಥದ್ದು ಹಿಂದೆ ನೋಡಿದ್ರೆ. ಸೊ ಹಾಗಾಗಿ ಇನ್ ಕೇಸ್ 40,800 ಬಂದರೆ ನಾನು ಕೂಡ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದಷ್ಟು ಲಾಂಗ್ ಪೊಸಿಷನ್ ತೊಗೊಳ್ಳೋಕ್ಕೆ ನೋಡ್ತೀನಿ ವಿತ್ ಪ್ರಾಪರ್ ಸ್ಟಾಪ್ ಲಾಸ್ ಆಗಿರುತ್ತೆ, ಇದು ಟ್ರೇಡಿಂಗ್ ರೆಕಮೆಂಡೇಷನ್ಸ್ ಅಲ್ಲ. ಸೊ ಹಾಗಾಗಿ ಈ ಲೆವೆಲ್ಗಳಲ್ಲಿ ಬ್ಯಾಂಕ್ ನಿಫ್ಟಿಯನ್ನು ನಾನು ನೋಡ್ತಾ ಇದ್ದೇನೆ ಡೌನ್ ಸೈಡಲ್ಲಿ. ಅಪ್ ಸೈಡಲ್ಲಿ ಹೋಗ್ತಾ ಹೋಗಿದ್ರೆ ಬ್ಯಾಂಕ್ ನಿಫ್ಟಿಗೆ 42,200 ಫಸ್ಟ್ ಹರ್ಡಲ್ ಆಗಿರುತ್ತೆ. ಮೇಲೆ ಹೋಗ್ತಾ ಹೋಗ್ತಾ ಹೋದರೆ ಅದರಲ್ಲಿ ಒಂದು ಇಲ್ಲಿ ನಾನು ಲೈನನ್ನು ಹೇಳ್ತಿದ್ದೀನಿ ಅದು ಕೂಡ ಹೈ ಆಗಿತ್ತು ಲಾಸ್ಟ್ ಟ್ರೇಡಿಂಗ್ದು. ಸೊ ಹಾಗಾಗಿ 42,200 ಅದು ಬಿಟ್ಟರೆ 42,800 ಲೆವೆಲ್ಗಳು ಬ್ಯಾಂಕ್ ನಿಫ್ಟಿಗೆ ದೊಡ್ಡ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. 42,500 ಹಾಗೆ 42,800 ಬ್ಯಾಂಕ್ ನಿಫ್ಟಿಲಿ ಕೂಡ ಸೆಲ್ ಆನ್ ರೈಸ್ ಕೈಂಡ್ ಆಫ್ ಪ್ಯಾಟರ್ನ್ ನೋಡ್ಬೋದು. ಸೊ ಪುಲ್ ಬ್ಯಾಕ್ ಆಗಿದೆ ಮಾರ್ಕೆಟ್ ಅಂತ ಹೇಳ್ಬಿಟ್ಟು ಕಾಲ್ಗಳನ್ನು ವೈ ಮಾಡಿಬಿಡಿ, ಸ್ವಲ್ಪ ಹುಷಾರಾಗಿದೆ ಯಾಕಂದರೆ ಸೆಲ್ ಆನ್ ರೈಸ್ ಕಂಡು ಬರಬಹುದಾದ ಚಾನ್ಸ್ ಇದೆ. ಸದ್ಯಕ್ಕೆ ಅಂತಹ ಪಾಸಿಟಿವ್ ಟ್ರಿಗರ್ ಇಲ್ಲದೆ ಇರೋದ್ರಿಂದ ಆ್ಯಂಡ್ ಕೋವಿಡ್ ಕೇಸಸ್ಗಳು ಏನಾಗುತ್ತೆ ಅನ್ಸರ್ಟನಿಟಿ ಇರೋದ್ರಿಂದ ಸೆಲ್ ಆನ್ ರೈಸ್ ಕಂಡು ಬರಬಹುದಾದ ಚಾನ್ಸಸ್. ಇದೇನು ಇಂಡಿಯಾ ವಿಕ್ಸ್ ಕೂಡ ಶೂಟ್ ಆಗಿದೆ 16.16. ಓನ್ಲಿ ಇನ್ ಕೇಸ್ ಏನಾದರೂ 15-14 ಲೆವೆಲ್ಗಳಿಗೆ ಇಂಡಿಯಾ ವಿಕ್ಸ್ ಮತ್ತೆ ಫಾಲ್ ಆಯಿತು ಅಂದರೆ ಮಾತ್ರ ಬ್ಯಾಂಕ್ ನಿಫ್ಟಿ ಇಲ್ಲಿಂದ ಕೆಳಗೆ ಅಥವಾ ನಿಫ್ಟಿ ಇಲ್ಲಿಂದ ಕೆಳಗೆ ಬೀಳ್ತಕ್ಕಂಥ ಚಾನ್ಸಸ್ ಕಡಿಮೆ ಆಗುತ್ತೆ, ಬೌನ್ಸ್ ಬ್ಯಾಕ್ ಆಗಬಹುದು. ಸೊ ಇಂಡಿಯಾ ವಿಕ್ಸ್ ಮೇಲೆ ಗಮನ ಹರಿಸಿ. ಇನ್ ಕೇಸ್ ಎಲ್ಲ 17-18 ಹೋಯಿತು ಅಂತ ಹೇಳಿದ್ರೆ ನಾವು ಇವನ್ ಲೋಯರ್ ಲೆವೆಲ್ 17,500 17,450 ಕೂಡ ಟಚ್ ಮಾಡ್ತಕ್ಕಂಥ ಚಾನ್ಸ್ ಇದೆ. ಇಂಡಿಯಾ ವಿಕ್ಸ್ ಮೇಲೆ ಗಮನವನ್ನು ಹರಿಸಿ. ಅದು ಬಿಟ್ಟರೆ ರುಪಿಯ ಮೇಲೆ, ರುಪಿ ಕೂಡ ದೊಡ್ಡ ಮೂಮೆಂಟ್ ಅನ್ನು ಈ ವಾರ ಕೊಡ್ತಕ್ಕಂತಹ ಚಾನ್ಸಸ್ ಇಲ್ಲ ಅಂಟಿಲ್ ನಾನು ಮೇಜರ್ ಏನು ನ್ಯೂಸ್ ಇಲ್ಲದೇ ಇದ್ರೆ ಏನು ಸಡನ್ ಆಗಿ ನ್ಯೂಸ್ಗಳು ಬರದೇ ಇದ್ರೆ. ಸೊ ಹಾಗಾಗಿ 82.50 ಲೆವೆಲ್ಗಳಲ್ಲಿ ಏನು ರುಪಿ ಟ್ರೇಡ್ ಆಗ್ತಾ ಇದೆ, ಅದರಲ್ಲೇ 82-83 ಲೆವೆಲ್ಗಳ ಒಳಗೆ ಈ ವಾರ ಟ್ರೇಡ್ ಆಗ್ತಕ್ಕಂಥ ಚಾನ್ಸ್ ಇದೆ. ಈ ವಾರ ಎಕ್ಸ್ಪೈರಿ ಕೂಡ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ತುಂಬ ದೊಡ್ಡ ವಾಲಿಟಿಲಿಟಿ ಇರುತ್ತೆ, ಯೂಶಲಿ ಮಂತ್ಲಿ ಎಕ್ಸ್ಪೈರಿಲಿ ತುಂಬ ವಾಲಿಟಿಲಿಟಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಇರಿ. ಯಾವ ಸೈಡ್ ಅಂತಲೂ ಈಗ ಆಬ್ವಿಯಸ್ಲಿ ಯಾವ ಸೈಡ್ ಅಂತಲೂ ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ ಈ ಥರ ಅನ್ಸರ್ಟನಿಟಿ ಸ್ವಲ್ಪ ಇದ್ದಾಗ ಆ್ಯಂಡ್ ಪ್ರಾಫಿಟ್ ಬುಕ್ಕಿಂಗ್ ಮುಂದುವರಿಯುತ್ತಾ ಅಥವಾ ಬೌನ್ಸ್ ಬ್ಯಾಕ್ ಆದರೆ ಮತ್ತೆ ಸೆಲ್ ಆ್ಯಂಡ್ ರೈಸ್ ಕಂಡು ಬರುತ್ತಾ, ಪರ್ಟಿಕ್ಯುಲರ್ ಪ್ರೈಸ್ ಆ್ಯಕ್ಷನ್ ಮೇಲೆ ನಾವು ಹೇಳ್ತಾ ಹೋಗಬೇಕಾಗತ್ತೆ. ಒಂದೇ ವಾರದಲ್ಲಿ ಏನೇನಾಗುತ್ತೆ ಅಂತ ಒಂದೇ ಸರಿ ಹೇಳಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅದು. ಆ್ಯಂಡ್ $ ಇಂಡೆಕ್ಸ್ ಕೂಡ 104 ಅದೇ ಲೆವೆಲ್ಗಳಲ್ಲಿ ತುಂಬ ದಿನದಿಂದ ಟ್ರೇಡ್ ಆಗ್ತಿದೆ, ಅದಲ್ಲೇ ಟ್ರೇಡ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಆ್ಯಂಡ್ ವೀಕ್ ಇಯರ್ ಎಂಡ್ ಆಗಿರೋದ್ರಿಂದ ಅಂಥ ದೊಡ್ಡ ಆ್ಯಕ್ಟಿವಿಟಿ ಕಂಡು ಬರಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆಯಲ್ಲಿ ಸ್ವಲ್ಪ ಏರಿಕೆ ಉಂಟಾಗಿದೆ. 85-87 ಅಲ್ಲಿ ತನಕನೂ ಹೋಗ್ಬೋದು, ಮತ್ತು ಅಲ್ಲಿಂದ ಫಾಲ್ ಆಗ್ಬೋದು. ಯಾಕಂತೇಳಿದ್ರೆ US ಅಲ್ಲಿ ತುಂಬ ತುಂಬ ಚಳಿಯಾಗಿರ್ತಕ್ಕಂಥದ್ದು, ಒಂದು 45 ಡಿಗ್ರಿ ಮೈನಸ್ ಇತ್ತಂತೆ US ಯುಎಸ್ನ ಒಂದು ಸಿಟಿಯಲ್ಲಿ. ಸೊ ಅಲ್ಲಿ ಏನು ಬಾಂಬ್ ಸೈಕ್ಲೋನ್ ಅಂತ ನಾವು ತುಂಬ ಆರ್ಕಟಿಕ್ದು ಒಂದು ಗಾಳಿ ಆ್ಯಂಡ್ ಟ್ರೋಪಿಕ್ಸ್ನ ಗಾಳಿ ಮಿಕ್ಸ್ ಆಗಿಬಿಟ್ಟು ತುಂಬ ಕೋಲ್ಡನ್ನು ಅಲ್ಲಿ ಕಾಸ್ ಮಾಡ್ತಾ ಇದೆ. ಸೊ ಹಾಗಾಗಿ ಕೋಲ್ಡ್ ಇದ್ದಾಗ ಎನರ್ಜಿ ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ. ಸೊ ಅದೊಂದು ಕಾರಣ ರಷ್ಯಾದಲ್ಲಿ ಮಾಸ್ಕೋ ಕೂಡ ಪ್ರೊಡಕ್ಷನ್ ಕಟ್ಟನ್ನು ಮಾಡ್ತಕ್ಕಂಥ ಒಂದು ಹೇಳಿಕೆಯನ್ನು ಲಾಸ್ಟ್ ವಾರ ಕೊಟ್ಟಿದ್ದರಿಂದ ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ಕಚ್ಚದಲ್ಲೇ ಬೆಲೆಯಲ್ಲಿ ಸ್ವಲ್ಪ ಏರಿಕೆ ಆಗ್ಬೋದು. ಬಟ್ ಸ್ಟಿಲ್ ಈ ಥರ ಇನ್ನೇನಾದರೂ ಕೋವಿಡ್ ಚೀನಾದಲ್ಲಿ ಆಬ್ವಿಯಸ್ಲಿ ಏನಾದರೂ ಅವ್ರು ಮೆಷರ್ಮೆಂಟ್ನ ತೊಗೋಬೇಕು, ಡಿಮ್ಯಾಂಡ್ ಎಲ್ಲ ಕಡಿಮೆ ಆಗೋದ್ರಿಂದ ಕ್ರೂಡ್ ಆಯಿಲ್ ಇನ್ನಷ್ಟು ಬಿದ್ದರೂ ಆಶ್ಚರ್ಯ ಇಲ್ಲ. ಭಾಳ ಅಪ್ಸೈಡು ಲಿಮಿಟೆಡ್ ಆಗಿರುತ್ತೆ ಕ್ರೂಡ್ ಆಯಿಲಲ್ಲಿ. ಓಪನ್ ಇಂಟ್ರೆಸ್ಟ್ ನೋಡ್ತಾ ಹೋಗೋಣ. ಓಪನ್ ಇಂಟ್ರೆಸ್ಟಲ್ಲಿ 18,000 ಅತ್ಯಂತ ಹೆಚ್ಚು ಓಪನ್ ಇಂಟ್ರೆಸ್ಟ್ ನಮಗೆ ಈಗ ಕಾಣ್ತಾ ಇದೆ, 187,000. ನಾನಾಗಲೇ 18,000 ಮೇಲೆ ಕ್ಲೋಸ್ ಆಗೋಕ್ಕೆ ಬುಲ್ಸ್ಗಳು ಕಷ್ಟಪಡಬೇಕಾಗಿದೆ. ಒಂದು ಸರಿ ಅದ್ರ ಮೇಲೆ ಕ್ಲೋಸ್ ಆಯಿತು ಅಂದರೆ ಇವನ್ 17,200 ಕೂಡ ಹೋಗ್ಬೋದು ಅಂತ ಓಪನ್ ಇಂಟ್ರೆಸ್ಟ್ ಹೇಳ್ತಾ ಇದೆ. ಬಟ್ ಮಾರ್ಕೆಟ್ ಎಲ್ಲಾದರೂ ಪಾಸಿಟಿವ್ ಬಂತು ಅಂತ ಹೇಳಿದ್ರೆ ಪುಟ್ ರೈಟಿಂಗ್ ಜಾಸ್ತಿ ನಡೀತಾ ಹೋಗುತ್ತೆ. ಒಂದ್ಸರಿ 18,000 ಮೇಲೆ ನಿಫ್ಟಿ ಕ್ಲೋಸ್ ಆಯಿತು ಅಂತ ಹೇಳಿದ್ರೆ 18,000 ಪುಟ್ಟನ್ನು ರೈಟ್ ಮಾಡಲಿಕ್ಕೆ ಅವಾಗ ಶುರು ಮಾಡ್ತಾರೆ. ಬಟ್ ಸದ್ಯದ ಪ್ರಕಾರ ಆ ಥರ ಇದೆ, 17,800 ಅದು ಬಿಟ್ಟರೆ 17,500 ಅತ್ಯಂತ ಪುಟ್ ಸೈಡಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ತೆಗೆದು. ಸೊ ಹಾಗಾಗಿ 17,500 ಈವನ್ 18,000 ಫಸ್ಟ್ ರೆಸಿಸ್ಟೆನ್ಸ್, ಅದ್ರ ಮೇಲೆ ಕ್ಲೋಸ್ ಆದರೆ 18,200 ಕೂಡ ಮಾರ್ಕೆಟ್ ಆಟ ಆಡಬಹುದಾದ ಚಾನ್ಸಸ್ ಇದೆ ಅಂತ ಓಪನ್ ಇಂಟ್ರೆಸ್ಟ್ ಇಲ್ಲಿ ನಮಗೆ ಹೇಳ್ತಾ ಇದೆ. ಆ್ಯಂಡ್ ಅದು ಬಿಟ್ಟರೆ ಒಂದಷ್ಟು ಸ್ಟಾಕ್ಗಳ ಬಗ್ಗೆ ಗಮನವನ್ನು ಹರಿಸೋದಾದರೆ ನಾಳೆಗೆ ಟಾಟಾ ಮೋಟರ್ಸ್ ಫೋಕಸಲ್ಲಿ ಇರುತ್ತೆ. ಯಾಕಂತೇಳಿದ್ರೆ ಟಾಟಾ ಮೋಟರ್ಸ್ನ ಆಮ್ ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ಗೆ ಒಂದು ಸೈನ್ ಅನ್ನು ಮಾಡಿಕೊಂಡಿದೆ. 1,500 ಎಲೆಕ್ಟ್ರಿಕ್ ಬಸ್ನ ಆಪರೇಟ್ ಮೇಂಟೆನೆನ್ಸ್ ಎಲ್ಲದರದ್ದು ಕೂಡ. ಸೊ ಹಾಗಾಗಿ ಟಾಟಾ ಮೋಟರ್ಸ್ ನಾಳೆ ಫೋಕಸಲ್ಲಿರುತ್ತೆ. ಆ್ಯಂಡ್ SJVN ಇದು ಕೂಡ ಏನು ವಿಂಡ್ ಎನರ್ಜಿಲಿ ಒಂದು ಒಳ್ಳೆಯ ಒಂದು ಮೇಜರ್ ಮೈಲ್ಸ್ಟೋನ್ ತೊಗೊಂಡಿದೆ. 100 MW ಪ್ರಾಜೆಕ್ಟ್ನ ತೊಗೊಂಡಿದೆ ಇದು. ಸೊ ಹಾಗೆ SJVN ನೋಡಿ ಲಾಂಗ್ ಟರ್ಮ್ಗೆಲ್ಲ ನೀವು ನೋಡ್ತಾ ಇದ್ದರೆ ಡೆಫಿನೆಟ್ಟಾಗಿ ತುಂಬ ತುಂಬ ಚೆನ್ನಾಗಿದೆ. ರಿನ್ಯೂವೇಬಲ್ಸಲ್ಲಿ ತುಂಬ ಅವರು ಫೋಕಸನ್ನು ಮಾಡ್ತಿರೋದ್ರಿಂದ ಲಾಂಗ್ ಟರ್ಮಲ್ಲಿ ಪ್ರತಿ ಕುಸಿತವು ಕೂಡ ಒಳ್ಳೆಯ
ಅಪರ್ಚುನಿಟಿ ಆಗಿರುತ್ತೆ ಮತ್ತಷ್ಟು ಅಕ್ಯುಮುಲೇಟ್ ಮಾಡಲಿಕ್ಕೆ. ಇನ್ನು ನಾನು ಇನ್ನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ಸ್ಟಿಲ್ ಇನ್ನೊಂದ್ಸರಿ ಹೇಳ್ತೇನೆ, ನಿಫ್ಟಿ 500 ಅಲ್ಲಿ ಒಂದು ತಿಂಗಳಲ್ಲಿ ತುಂಬಾ ತುಂಬಾ ಕುಸಿತವನ್ನು ಕಂಡಿರತಕ್ಕಂಥ ಷೇರುಗಳನ್ನು ನೋಡ್ತಾ ಹೋಗೋದಾದ್ರೆ ಈ ಷೇರುಗಳು ನಮಗೆ ಕಾಣ್ತಾ ಇದೆ. ಈಸಿ ಟ್ರಿಪ್ ಪ್ಲಾನರ್ಸು, ಧನಿ ಸರ್ವಿಸಸ್ಸು, ಕೊಚ್ಚಿನ್ ಶಿಪ್ ಯಾರ್ಡ್, ಇದರಲ್ಲಿ ನನ್ನ ಒಂದಷ್ಟು ಬೆಸ್ಟ್ ಪಿಕ್ಗಳನ್ನು ಹೇಳ್ಬಿಡ್ತೀನಿ. ಕೊಚ್ಚಿನ್ ಶಿಪ್ ಯಾರ್ಡು, ಅಸಾಹಿ ಇಂಡಿಯಾ, ಹಾಗೆ ದೀಪಕ್ ಫರ್ಟಿಲೈಸರ್ಸು, ಇವನ್ ಅದಾನಿ ವೆಲ್ಮಾರು, ಅದ್ಬಿಟ್ರೆ ಆಲ್ಕಾರ್ಗೋ, ಗುಜರಾತ್ ಫ್ಲೋರೋಕೆಮಿಕಲ್ಸು, ಆ್ಯಂಡ್ ಮಸ್ಗಾನ್ ಡಾಕು, ಪಾಲಿಪ್ಲೆಕ್ಸು, ರೈಟ್ಸ್ ಆಗಿರ್ಬೋದು, ಟಾಟಾ ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ಸ್ ಆಗಿರ್ಬೋದು, ಇವೆಲ್ಲ ಎಲ್ ಜಿ ಇಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲ ಈ ಕ್ರ್ಯಾಶ್ ಒಂದು ತಿಂಗಳಲ್ಲಿ ಏನು ಬಿದ್ದಿದೆ ಅದರಲ್ಲಿ ಉತ್ತಮವಾದ ಶೇರುಗಳು. ನನ್ನ ಪ್ರಕಾರ ಸರ್, ನೀವೆಲ್ಲ ತೊಗೊಳೋದಾದರೆ ಒಂದ್ಸರಿ ರಿಸರ್ಚ್ನ ಮಾಡಿ, ಯಾಕಂದ್ರೆ ನಾನು ಸೆಬಿ ರಿಜಿಸ್ಟರ್ ಆಗೋದಲ್ಲ, ಫೈನಾನ್ಷಿಯಲ್ ಕನ್ಸಲ್ಟ್ ಮಾಡಿ ಆಮೇಲೆ ನೀವು ಟ್ರೇಡನ್ನು ತೊಗೊಬೋದಿನ. ಐ ಪಿ ಒ ಮಾರ್ಕೆಟ್ಗೆ ಬರೋದಾದರೆ ಯಾವುದೇ ರೀತಿಯ ದೊಡ್ಡ ಒಂದು ಲಿಸ್ಟಿಂಗ್ಗೆ ಯಾವುದರಲ್ಲೂ ಕಾಣ್ತಾ ಇಲ್ಲ ಎಕ್ಸ್ಪೆಕ್ಟೆಡ್, ಬರೀ 2% ಇಲ್ಲಿಯಾನ್ ಎಲ್ಲಿನ ಎಲೆಕ್ಟ್ರಾನಿಕ್ಸಲ್ಲಿ, ಹಾಗೆ ಕೆಫಿನ್ ಟೆಕ್ನಾಲಜಿ ಕೂಡ 2-3% ಇದೆ. ಯಾಕಂದರೆ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಬೀಕಿರೋದ್ರಿಂದ ಇಂಡೇಡೆಡ್ ಕ್ಯಾಶ್ ಮ್ಯಾನೇಜ್ಮೆಂಟು, ಇನ್ನೂ ಅದು ಪ್ರೈಸ್ ಬ್ಯಾಂಡ್ ಎಲ್ಲ ಹೇಳಿಲ್ಲ, ಸೊ ನಾಳೆ ಹೇಳ್ಬೋದು. ಸಾಫ್ಟ್ ಪಾಲಿಮರ್ಸ್ ಕೂಡ ಯಾವುದೇ ರೀತಿಯ ಒಂದು ಪ್ರೈಸ್ ಬ್ಯಾಂಡ್ ಬರಲಿಲ್ಲ, ಸೊ ಬಂದಮೇಲೆ ನಾನು ಅಪ್ಡೇಟನ್ನು ಮಾಡ್ತೇನೆ. ಸೊ ಇದಿಷ್ಟು ಇವತ್ತಿನ ಸ್ಟಾಕ್ ಮಾರ್ಕೆಟ್ ವೀಕ್ ಅಹೆಡ್ ವಿಡಿಯೋದಲ್ಲಿ ನಾನು ನೀಡಿರ್ತಕ್ಕಂತಹ ಅಪ್ಡೇಟ್ಗಳು, ಮೇಯ್ನ್ ಆಗಿ ಫೋಕಸಲ್ಲಿ ಇರತಕ್ಕಂತಹ ಪಾಯಿಂಟ್ಸ್ಗಳು, ಕೋವಿಡ್ ಯಾವ ಥರ ಮೂವ್ಮೆಂಟ್ ಬರುತ್ತೆ ಅಂತಕ್ಕಂಥದ್ದನ್ನು ನೋಡಿರಿ. ಮೇಲ್ ಹೋಯ್ತು ಅಂತ ಕಾಲ್ಗಳನ್ನು ತಗೋಬೇಡಿ, ಅಂತ ಹೇಳಿದ್ರೆ ರೆಸಿಸ್ಟೆನ್ಸ್ ಲೆವೆಲ್ಗಳು ತುಂಬ ಇದ್ದಾವೆ, ಬೆಟ್ಟಗಳು ಕಾಣ್ತಾ ಇದ್ದಾವೆ 18-18-200 ಸೊ ಅಲ್ಲಿವರೆಗೂ ಪುಷ್ ಬ್ಯಾಕ್ ಬರ್ಬೋದು. ಸೊ ಸೆಲ್ ಆನ್ ರೈಸ್ ಕೈಂಡ್ ಆಫ್ ಪ್ಯಾಟರ್ನು ಈ ವಾರ ಅಪ್ಲೈ ಆಗ್ಬೋದು, ಅಂಟಿಲ್ ಅನ್ಲೆಸ್ ಏನಾದರೂ ಮೇಜರ್ ನ್ಯೂಸಸ್ ಚೇಂಜಸ್ ಆದರೆ. ಅದನ್ನು ನಾನು ಪೋಸ್ಟ್ ಮಾರ್ಕೆಟ್ ರಿಪೋರ್ಟಲ್ಲಿ ಡೈಲಿ ಅಪ್ಡೇಟನ್ನು ಮಾಡ್ತಾ ಇರ್ತೀನಿ. ದೀರ್ಘಕಾಲದ ಹೂಡಿಕೆದಾರರಾಗಿದ್ದರೆ ನೀವು ಯಾವುದೇ ರೀತಿಯ ಭಯ ಪಡೋದು ಬೇಡ. ಈವನ್ ನನ್ನ ಪೋರ್ಟ್ಫೋಲಿಯೋನೇ ತುಂಬ ಗೇನನ್ನು ತೋರಿಸಿ ಕಳೆದ 4 ದಿನದಲ್ಲಿ ಬಹಳ ಕುಸಿತವನ್ನು ಕಂಡಿದೆ, ಬಟ್ ಅದ್ರ ವರಿ ಬೇಡ. ಯಾಕಂತೇಳಿ ನಿಮ್ಮ ಹತ್ರ ಇರತಕ್ಕಂಥದ್ದು ಒಳ್ಳೆಯ ಶೇರುಗಳು, ನೀವು ಚೆನ್ನಾಗಿ ನೋಡಿ ಹಾಕಿರ್ತೀರಂದ ಮೇಲೆ ಅದು ಕುಸಿತ ಕಂಡು ಬರ್ತಕ್ಕಂಥದ್ದು ಆಬ್ವಿಯಸ್ಲಿ. ಸೊ ಹೊಸ ಇನ್ವೆಸ್ಟರ್ಸ್ಗಳಾಗಿದ್ದರೆ ದಯವಿಟ್ಟು ಹೆದರ್ಕೋಬೇಡ್ರಿ. ನಿಮ್ಮ ಶೇರು, ನೀವು ಒಳ್ಳೆಯ ಶೇರುಗಳನ್ನು ಖರೀದಿ ಮಾಡಿದ್ದೀರಿ, ಒಳ್ಳೆಯ ಶೇರ್ ಅಂದರೆ ಏನು, ಒಳ್ಳೆಯ ವ್ಯಾಲ್ಯೂಯೇಷನ್, ಒಳ್ಳೆಯ ಫಂಡಮೆಂಟಲ್ಸ್ ನೋಡಿ ನೀವು ಖರೀದಿ ಮಾಡಿದ್ದಂದರೆ ಯಾವುದೇ ರೀತಿಯ ಭಯ ಬೇಡ, ಅವುಗಳಲ್ಲಿ ಅಷ್ಟೇ ಶಾರ್ಪಾಗಿ ರಿಕವರಿ ಆಗತ್ತೆ. ಸೊ ಹಾಗಾಗಿ ದೀರ್ಘಕಾಲದ ಹೂಡಿಕೆದಾರರು ಒಳ್ಳೆಯ ಶೇರುಗಳನ್ನು ಮಾತ್ರ ತೊಗೊಳ್ಳಿ. ಹಾಗೆ ಯಾವುದೋ ಕಡಿಮೆ ಸಿಕ್ತು ಅಂತ ಯಾವುದಾದ್ರೂ ತೊಗೊಂಡ್ರೆ ಅಲ್ಲೇ ಅದೇ ಪ್ರೈಸಲ್ಲಿರ್ಬೋದು, ಬೌನ್ಸ್ ಬ್ಯಾಕ್ ಆಗ್ಬೋದು, ಚಾನ್ಸಸ್ ಇರಲ್ಲ. ಬಟ್ ಒಳ್ಳೆಯ ಶೇರುಗಳನ್ನು ತಗೊಂಡ್ರೆ ಡೆಫಿನೆಟ್ ಆಗಿ ಬೌನ್ಸ್ ಬ್ಯಾಕ್ ಆಗುತ್ತೆ. ಹಾಗಾಗಿ ದೀರ್ಘಕಾಲದ ಶೇರುಗಳನ್ನು ತೊಗೊಳ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಸ್ವಲ್ಪ ಸ್ಟಡಿ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮತ್ತೆ ನಾಳೆ ಸಿಗ್ತೇನೆ ಪೋಸ್ಟ್ ಮಾರ್ಕೆಟ್ ರಿಪೋರ್ಟ್ ಅಪ್ಡೇಟ್ ಜೊತೆ. ನಾಳೆ ಮಾರ್ಕೆಟ್ ರಜಾ ಇರುತ್ತೆ, US ಮಾರ್ಕೆಟ್ ರಜಾ ಇರುತ್ತೆ, ಭಾರತದ ಮಾರ್ಕೆಟ್ ಓಪನ್ ಇರುತ್ತೆ. ಸೊ ಹಾಗಾಗಿ ಈ ಅನ್ಸರ್ಟನಿಟಿಲಿ ದಯವಿಟ್ಟು ನೀವು ಆಪ್ಷನ್ಸ್ಗಳನ್ನು ಹೇಗೋ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ ಅಂತ ಒಂದು ಪ್ರಿಜುಡಿಸ್ ಮಾಡ್ಕೊಂಡು ತಗೊಳ್ಳೋದು ಹೋಲ್ಡ್ ಮಾಡೋದು ಮಾಡಿಬಿಡ್ರಿ. ಅವಕಾಶ ಸಿಗ್ತದೆ ಅವಾಗ ನೋಡಿರಿ. ಇಂಡಿಯಾ ವಿಕ್ಸ್ ಮೇಲೆ ಹೋಗ್ತಾ ಹೋದಾಗ ಸ್ವಲ್ಪ ಹುಷಾರಾಗಿರಬೇಕು. ಇಂಡಿಯಾ ವಿಕ್ಸ್ ಮೇಲೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಸ್ವಲ್ಪ ಪುಟ್ ಸೈಡಲ್ಲಿ ಜಾಸ್ತಿ ಇದು ಕೊಡ್ತಕ್ಕಂಥದ್ದು. ಆ್ಯಂಡ್ ಇಂಡಿಯಾ ವಿಕ್ಸ್ ಕೂಲ್ ಡೌನ್ ಆಗ್ತಿದ್ರೆ ಡೆಫಿನೆಟ್ಟಾಗಿ ಕಾಲ್ ಸೈಡ್. ಸೊ ಬಟ್ ಸ್ಟಿಲ್ ಅದು ಪಕ್ಕಾ ಅಂತಲ್ಲ, ವಾಲಟಿಲಿಟಿ ಜಾಸ್ತಿ ಇದ್ದಾಗ ಏನು ಬೇಕಾದರೂ ಆಗ್ಬೋದು. ಸೊ ಎಫ್ ಏನು ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನ ಆಡ್ಬಿಟ್ಟು ದುಡ್ಡನ್ನು ಕಳ್ಕೊಬೇಡ್ರಿ. ಮಾರ್ಕೆಟ್ ಅನ್ಸರ್ಟನಿಟಿ ಅಥವಾ ಅನ್ಸರ್ಟನಿಟಿ ನ್ಯೂಸ್ ಇದ್ದಾಗ ಸ್ವಲ್ಪ ಹುಷಾರಾಗಿದೆ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗ್ತೇನೆ ಪೋಸ್ಟ್ ಮಾರ್ಕೆಟ್ ರಿಪೋರ್ಟ್ ಜೊತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡೋಕ್ಕೆ ಮರಬೇಡಿ. ಸೊ ಟೇಕ್ ಕೇರ್, ಶುಭರಾತ್ರಿ. ಪಬ್ಲಿಕ್ ಪ್ಲೇಸಸ್ಸಲ್ಲಿ ಮಾಸ್ಕನ್ನು ವೇರ್ ಮಾಡಿ, ಹುಷಾರಾಗಿರಿ, ಕೋವಿಡ್ನಿಂದ ಸುರಕ್ಷಿತವಾಗಿರಿ. ಗುಡ್ ನೈಟ್.